ಹಗ್ಗದಿಂದ ಮಾಡಿರುವ ಕುರ್ಚಿಯಲ್ಲಿ ಕೂತ್ಕೊಂಡು ತುಂಬಾ ದೀರ್ಘವಾಗಿ ಅಕ್ಕ ಚಂದ್ರಿಕಾ ಆಲೋಚನೆ ಮಾಡುತ್ತಾ ಇದ್ದಾಗ ತಂಗಿ ಮಾಲಿನಿ ಒಂದು ಟೊಮೆಟೊ ಒಂದು ಕ್ಯಾರೆಟ್ ಹಿಡ್ಕೊಂಡು ಅವಳ ಅಕ್ಕನ ಹತ್ರ ಬಂದ್ಲು. ಅಕ್ಕ, ನಮ್ಮ ಜಿಪಣತನ ಊರಲ್ಲಿರುವ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಅಕ್ಕ. ಎಲ್ಲರ ಹತ್ರ ಏನಾದ್ರೂ ಕೇಳಕ್ಕೋದ್ರೆ ಯಾಕೆ ಕೊಡ್ಬೇಕು, ಏನಕ್ಕೆ ಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ. ಇನ್ನು ಕೆಲವರು ನಮ್ಮ ಹತ್ರ ಇಲ್ಲ ಅಂತ ಹೇಳ್ತಿದ್ದಾರೆ. ಪರವಾಗಿಲ್ಲ ಬಿಡು ತಂಗಿ. ಅದು ಹೇಗಕ್ಕ ಬಿಡಕ್ಕಾಗುತ್ತೆ, ಹೀಗೇನೇ ಹೋದ್ರೆ ನಮ್ಮ ಗತಿ ಏನಾಗೋದು? ಮತ್ತೆ ಏನಮ್ಮ ಮಾಡಕ್ಕಾಗುತ್ತೆ, ಈ ಊರಿನವರು ಈ ರೀತಿ ಎಲ್ಲ ಮಾತಾಡ್ತಾರೆ ಅಂತ ನನಗೆ ಗೊತ್ತಿಲ್ವಾ. ಆದ್ರೂ ನಾವು ನಮ್ಮ ವಿಷಯದಲ್ಲಿ ಕರೆಕ್ಟ್ ಆಗಿರಬೇಕು. ಸರಿ ಅಕ್ಕ, ಊರೆಲ್ಲ ತಿರುಗಾಡಿದಾಗ ಈ ಒಂದು ಟೊಮೆಟೊ ಒಂದು ಕ್ಯಾರೆಟ್ ಮಾತ್ರ ಸಿಕ್ತು. ಇಬ್ರು ಒಂದೊಂದನ್ನ ತಿಂದು ನೀರು ಕುಡ್ಕೊಂಡು ಮಲಗೋದಷ್ಟೇ. ಇದೆರಡನ್ನ ಪಕ್ಕದಲ್ಲಿರುವ ತರಕಾರಿ ಅಂಗಡಿಗೆ ತಗೊಂಡು ಹೋಗು. ತೂಕ ಹಾಕಿ ಇದನ್ನ ಮಾರಿ ಅದಕ್ಕೆ ಎಷ್ಟು ಹಣ ಕೊಡ್ತಾರೋ ಅದನ್ನ ತಗೊಂಡ್ ಬಾ. ವರೆ ವಾ ಅಕ್ಕ, ನೀನು ಇಲ್ಲಿ ಇರ್ಬೇಕಾಗಿದ್ದವಳೇ ಅಲ್ಲ. ಇದು ಎರಡನ್ನು ತಗೊಂಡೋಗಿ ಮಾರಿದ್ರೆ ನಾವೇನ್ ತಿನ್ನೋದಕ್ಕ? ನಮ್ ಹೊಟ್ಟೆ ಹಸುವ ತೀರಕ್ಕೆ ನನ್ನ ಹತ್ರ ಒಂದು ಆಲೋಚನೆ ಇದೆ ತಂಗಿ. ನೀನು ನಾನು ಹೇಳಿದನ್ ಮಾತ್ರ ಮಾಡು. ಸರಿ, ನಾನು ಹೋದಾಗ್ಲಿಂದ ಆಲೋಚನೆ ಮಾಡ್ತಾ ಇದೀಯಲ್ವಾ, ಐಡಿಯಾ ಸಿಕ್ತಾ? ಇನ್ನೂ ಇಲ್ಲ ಕಣೆ, ಆದ್ರೆ ಖಂಡಿತ ಐಡಿಯಾ ಸಿಗುತ್ತೆ. ಐಡಿಯಾ ಬಂದ್ರೆ ಮಾತ್ರ ನಾನು ತರಕಾರಿ ಅಂಗಡಿಗೆ ಹೋಗೋದು, ಇಲ್ಲ ಅಂದ್ರೆ ಇಲ್ಲ. ಹಾಗಂತ ಹೇಳಿ ಮಾಲಿನಿ ಅಲ್ಲಿಂದ ಒಳಗಡೆ ಹೋದ್ಲು. ಚಂದ್ರಿಕಾ ಆಲೋಚನೆ ಮಾಡ್ತಾನೆ ಇದ್ಲು. ಮೇನ್ ರೋಡ್ ಅಲ್ಲಿ ಒಂದು ಒಳ್ಳೆ ಲೊಕೇಶನ್ ನೋಡಿ ಲೋಕೇಶ್ ಚಿಕನ್ ಬಿರಿಯಾನಿ ಸೆಂಟರ್ ನ ಇಟ್ಟಿದ್ದ. ಆ ಸೆಂಟರ್ ಹೊರಗಡೆ ವಾಂಟೆಡ್ ಬಿರಿಯಾನಿ ಚೆಫ್ ಅಂತ ಒಂದ್ ಬೋರ್ಡ್ ಇಟ್ಟಿದ್ದ. ಬರ್ತಾ ಬರ್ತಾ ಚಿಕನ್ ಬಿರಿಯಾನಿ ಬಿಸ್ನೆಸ್ ಸರಿಯಾಗಿ ನಡೀತಾ ಇಲ್ಲ. ಒಳ್ಳೆ ಸುವಾಸನೆ ಇರುವ, ಒಳ್ಳೆ ರುಚಿ ಇರುವ ಬಿರಿಯಾನಿ ಮಾಡೋ ಚೆಫ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ, ಆವಾಗ್ಲೇ ಅಂಗಡಿಗೆ ಕಸ್ಟಮರ್ಸ್ ಬರೋದು. ಹಾಗಂತ ಅಂದ್ಕೊಂಡು ಹೋಗಿ ಕೌಂಟರ್ ಹತ್ರ ಕೂತ್ಕೊಂಡ. ಹಾಗೆ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ದ ಚಂದ್ರಿಕಾಳ ಹತ್ರ ಪುನಃ ತಂಗಿ ಮಾಲಿನಿ ಬಂದ್ಲು. ಅಕ್ಕ, ಇವತ್ತು ಹೊರಗಡೆ ತಗೊಂಡು ತಿನ್ನೋದ? ಇಲ್ಲ, ಒಂದ್ ವರ್ಷದಿಂದ 2 ಕೆಜಿ ಅಕ್ಕಿ ಮನೇಲಿದೆ ಅಲ್ವಾ, ಅದರಲ್ಲಿ ಒಂದ್ ಗ್ಲಾಸ್ ಅಕ್ಕಿ ಹಾಕಿ ಅಡಿಗೆ ಮಾಡೋದ? ಆವೇಶ ಪಡ್ಬೇಡ ತಂಗಿ, ನಾನು ಆಲೋಚನೆ ಮಾಡ್ತಾ ಇದೀನಲ್ವಾ, ನಮ್ಮಿಬ್ರಿಗೂ ಜಿಪುಣತನ ತುಂಬಾನೇ ಜಾಸ್ತಿ. ಹೌದಕ್ಕ, ಮೆದ್ಲನ ಉಪಯೋಗ ಮಾಡಕ್ ಹೇಳಿದ್ರು ಕೂಡ ಸ್ವಲ್ಪ ಸ್ವಲ್ಪನೆ ನಾವಿಬ್ರು ಉಪಯೋಗ ಮಾಡೋದು. ಎಲ್ಲಾನು ಉಪಯೋಗ ಮಾಡಿದ್ರೆ ಆಮೇಲೆ ಬೇಗ ಎಲ್ಲ ಹೋಗ್ಬಿಡುತ್ತೆ ಅಲ್ವಾ, ನಾನು ಸ್ವಲ್ಪ ಯೋಚನೆ ಮಾಡ್ಲಾ? ಬೇಡ ತಂಗಿ, ನಮ್ಮ ಎರಡು ಮೆದ್ಲುನು ಒಂದೇ ಸಲ ಕೆಲಸ ಮಾಡೋದು ಬೇಡ. ಇವಾಗ ನಂದು ಕೆಲಸ ಮಾಡ್ತಾ ಇದೆ, ಆದ್ರಿಂದ ನಿನ್ನ ಮೆದ್ಲಿಗೆ ಸ್ವಲ್ಪ ರೆಸ್ಟ್ ಸಿಗ್ಲಿ. ಓಕೆ ಅಕ್ಕ. ಹಾಗಂತ ಮಾಲಿನಿ ಯೋಚನೆ ಮಾಡ್ತಾ ಇದ್ದ ಚಂದ್ರಿಕಾನ ನೋಡ್ತಾ ಇದ್ಲು. ಸ್ವಲ್ಪ ಸಮಯದ ನಂತರ ಚಂದ್ರಿಕಾ ಸಂತೋಷದಿಂದ, ತಂಗಿ ನನ್ನ ಹತ್ರ ಸೂಪರ್ ಐಡಿಯಾ ಇದೆ ಕಣೆ. ಈ ಐಡಿಯಾದಿಂದ ನಮಗೆ ಹೊಟ್ಟೆ ತುಂಬಾ ಊಟನೂ ಸಿಗುತ್ತೆ, ಸಂಬಳನೂ ಸಿಗುತ್ತೆ, ಅದನ್ನ ನಾವು ಕೂಡಿಡ್ಬೋದು ಹಾಗಂತ ಸಂತೋಷದಿಂದ ಹೇಳಿದ್ಲು. ಮಾಲಿನೀನು ಅದನ್ ಕೇಳಿ ಸಂತೋಷದಿಂದ, ಏನಕ್ಕ ಐಡಿಯಾ? ನಮಗೆ ಸ್ಪೆಷಲ್ ಚಿಕನ್ ಬಿರಿಯಾನಿ ಮಾಡಕ್ಕೆ ಬರುತ್ತೆ ಅಂತ ಸುಳ್ಳು ಹೇಳಿ ಒಂದು ಬಿರಿಯಾನಿ ಸೆಂಟರ್ ಅಲ್ಲಿ ನಾವು ಕೆಲ್ಸಕ್ಕೆ ಜಾಯಿನ್ ಆಗೋಣ. ಹಾಗೆ ಜಾಯಿನ್ ಮಾಡಿದ್ರೆ ಅವರು ಸುಮ್ನಿರ್ತಾರ ಅಕ್ಕ? ನಮ್ಮ ಕೈಯಲ್ಲಿ ಬಿರಿಯಾನಿ ಮಾಡಕ್ಕೆ ಹೇಳ್ತಾರೆ ಅಲ್ವಾ, ನಮಗೆ ನಾರ್ಮಲ್ ಆಗಿ ಅಡಿಗೆ ಮಾಡಕ್ಕೆ ಬರಲ್ಲ, ಇದ್ರಲ್ಲಿ ನಾವೆಲ್ಲಿಂದ ಚಿಕನ್ ಬಿರಿಯಾನಿ ಮಾಡೋದು? ನಾವು ಹೋದ ತಕ್ಷಣ ಚಿಕನ್ ಬಿರಿಯಾನಿ ಮಾಡಿ ಅಂತ ಹೇಳಿದ್ರೆ ಇಲ್ಲಿರೋರಿಗೆ ಯಾವ ತರದ ಚಿಕನ್ ಬಿರಿಯಾನಿ ಇಷ್ಟ ಆಗುತ್ತೋ, ಇಲ್ಲಿ ಗ್ಯಾಕ್ ಸರಿಯಾಗಿ ಕಸ್ಟಮರ್ ಬರ್ತಿಲ್ವೋ, ಹಾಗಾದ್ರೆ ನಾವು ಸ್ವಲ್ಪ ಡಿಫ್ರೆಂಟ್ ಆಗಿ ಚಿಕನ್ ಬಿರಿಯಾನಿ ಮಾಡ್ಬೇಕು, ಅದಕ್ಕೆ ಸ್ವಲ್ಪ ಅವಕಾಶ ಬೇಕು ಅಂತ ಸುಳ್ಳು ಹೇಳೋಣ. ವರೇ ವಾ ಸಿಸ್ಟರ್, ಮತ್ತಿನ್ಯಾಕ ಆಲಸ್ಯ ಕೆಲ್ಸಕ್ಕೆ? ಇಲ್ಲ ಇಲ್ಲ, ನಮ್ ಹೊಟ್ಟೆ ಪಾಡಿಗೆ ನಾವು ಹೋಗೋಣ ಬಾ. ಹಾಗಂತ ಹೇಳಿ ಚಂದ್ರಿಕಾ ಮಾಲಿನಿ ಮನೆಯಿಂದ ಹೊರಟು ಬೀದಿಗೆ ಬರ್ತಾ ಇದ್ರು. ಹಾಗೆ ರೋಡಲ್ಲಿ ನಡ್ಕೊಂಡು ಆ ಕಡೆ ಈ ಕಡೆ ಎಲ್ಲೆಲ್ಲಿ ಬಿರಿಯಾನಿ ಸೆಂಟರ್ ಇದೆ ಅಂತ ಹುಡ್ಕೊಂಡು ಹೋಗ್ತಿದ್ರು. ಸ್ವಲ್ಪ ಸಮಯದ ನಂತರ ಲೋಕೇಶ್ ಅವನ ಅಂಗಡಿ ಮುಂದ್ಗಡೆ ಇಟ್ಟಿದ್ದ ಆ ವಾಂಟೆಡ್ ಬಿರಿಯಾನಿ ಚೆಫ್ ಬೋರ್ಡ್ ನೋಡಿದ್ರು. ಅಕ್ಕ, ನಮ್ಮ ಅದೃಷ್ಟ ಚೆನ್ನಾಗಿದೆ ಅಕ್ಕ. ಪಾಪ, ಆದ್ರೆ ಅವನಿಗೆ ದುರದೃಷ್ಟ ಹಿಡ್ದಿದೆ. ಹಾಗಂತ ಇಬ್ರು ಮಾತಾಡ್ಕೊಂಡು ಲೋಕೇಶ್ ಹತ್ರ ಬಂದ್ರು. ಹೇಳಿಮ್ಮ, ಏನ್ ಬೇಕು? ಅಣ್ಣ, ನನ್ನ ಹೆಸರು ಚಂದ್ರಿಕಾ, ಇವಳು ನನ್ನ ತಂಗಿ, ಹೆಸರು ಮಾಲಿನಿ. ಸರಿ ಅಮ್ಮ, ಏನ್ ಬೇಕು ನಿಮಗೆ, ಏನ್ ತಿಂತೀರಾ? ನಾವು ತಿನ್ನಕ್ ಬಂದಿಲ್ಲ ಅಣ್ಣ, ಅಡ್ಗೆ ಮಾಡಕ್ಕೆ. ನಮ್ಮಿಬ್ರಿಗೆ ಚಿಕನ್ ಬಿರಿಯಾನಿ ಮಾಡೋದು ಚೆನ್ನಾಗಿ ಗೊತ್ತಿದೆ, ಒಂದ್ಸಲ ನಾವು ಮಾಡೋ ಚಿಕನ್ ಬಿರಿಯಾನಿನ ತಿನ್ನೋಡಿ. ಹಾಗಂತ ಹೇಳಿದಾಗ ಲೋಕೇಶ್ ತುಂಬಾನು ಸಂತೋಷಪಟ್ಟ. ಅವನ ಮನ್ಸಲ್ಲಿ, ಅಮ್ಮಯ್ಯ
ಈ ದಿನದಿಂದ ನನಗೂ ನನ್ನ ಚಿಕನ್ ಬಿರಿಯಾನಿ ಸೆಂಟರ್ಗೂ ಒಳ್ಳೆ ಹೆಸರು ಸಿಗುತ್ತೆ ಅಂತ ಅನಿಸ್ತಾ ಇದೆ. ಹಾಗಂತ ಅಂದ್ಕೊಂಡು ಅಕ್ಕ ತಂಗಿ ಹತ್ರ ಈ ರೀತಿ ಹೇಳ್ದ. ಒಳಗ್ ಬನ್ನಿ ಮಾ, ಹಾಗಂತ ಹೇಳ್ದ. ಚಂದ್ರಿಕಾ ಮಾಲಿನಿ ಇಬ್ರು ಒಳಗಡೆ ಹೋದ್ರು. ಅಲ್ಲಿ ಒಬ್ಬ ವ್ಯಕ್ತಿ ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದ. ಒಬ್ಳು ಆಕೆ ಈರುಳ್ಳಿ ಕಟ್ ಮಾಡ್ತಿದ್ರು. ಲೋಕೇಶ್ ಅವರನ್ನ ಪರಿಚಯ ಮಾಡಿಸ್ದ. ಮೊದ್ಲು ನಾವು ಇವ್ರು ಮಾಡ್ತಾ ಇರುವ ಈ ಚಿಕನ್ ಬಿರಿಯಾನಿನ ಟೇಸ್ಟ್ ಮಾಡಿ ನೋಡ್ಬೇಕು. ಹಾಗಂತ ಹೇಳಿ ಅಕ್ಕ ತಂಗಿ ಇಬ್ರು ಬಿರಿಯಾನಿ ತಗೊಂಡ್ರು. ಹೊಟ್ಟೆ ತುಂಬಾ ಬಿರಿಯಾನಿ ತಿಂದು ನಾಳೆ ಬಂದು ನಮ್ ಕೆಲ್ಸನ ನಾವು ಶುರು ಮಾಡ್ತೀವಿ. ಇಬ್ರು ಮರ್ತೋಗ್ಬೇಡಿ, ನಿಮ್ಮನ್ನ ನಂಬಿ ದೊಡ್ಡ ಚಿಕನ್ ಬಿರಿಯಾನಿ ಆರ್ಡರ್ನ ಕೂಡ ತಗೊಂಡಿದ್ದೀನಿ, ಅದನ್ನ ನೀವೇ ಮಾಡ್ಬೇಕಾಗುತ್ತೆ. ಹಾಗಂತ ಹೇಳಿದಾಗ ಅಕ್ಕ ತಂಗಿ ಇಬ್ರು ಸಂತೋಷದಿಂದ ಅಲ್ಲಿಂದ ಹೋದ್ರು. ಮರುದಿನ ಬೆಳಗ್ಗೆ ಅಕ್ಕ ತಂಗಿ ಇಬ್ರು ಆ ಚಿಕನ್ ಬಿರಿಯಾನಿ ಸೆಂಟರ್ಗೆ ಬಂದ್ರು. ಆ ವ್ಯಕ್ತಿ ಹತ್ರ ಹೇಳಿ ಎಲ್ಲಾ ವಸ್ತುಗಳನ್ನ ಕಡಿಮೆ ಮಾಡಿ ಅದರಲ್ಲಿ ಒಂದು ಬಿರಿಯಾನಿನ ರೆಡಿ ಮಾಡಿದ್ರು. ವಸ್ತುಗಳನ್ನ ಕಡಿಮೆ ಖರ್ಚು ಮಾಡಿದಕ್ಕೆ ಲೋಕೇಶ್ ಸಂತೋಷಪಟ್ಟ. ನೀವು ಅಕ್ಕ ತಂಗಿ ಇಬ್ರು ಪರವಾಗಿಲ್ವೇ, ಏನೋ ಅನ್ಕೊಂಡಿದ್ದೆ. ಇಷ್ಟು ಐಟಮ್ನ ನೀವು ಉಳಿಸಿ ಬಿರಿಯಾನಿ ಮಾಡಿದಿರಂದ್ರೆ ದೊಡ್ಡ ವಿಷಯ. ಹಾಗಂತ ಅವನಿಗೆ ಆರ್ಡರ್ ಕೊಟ್ಟವರಿಗೆ ಚಿಕನ್ ಬಿರಿಯಾನಿನ ಪಾರ್ಸಲ್ ಮಾಡಿ ಕಳಿಸ್ದ. ಒನ್ ಅವರ್ ಆದ್ಮೇಲೆ ಬರ್ಬೇಕಾಗಿರೋ ಹಣ ಬರ್ಲಿಲ್ಲ, ಚಿಕನ್ ಬಿರಿಯಾನಿನೇ ವಾಪಸ್ ಬಂತು. ಲೋಕೇಶ್ ಕಾಲ್ ಮಾಡಿದಾಗ ಆ ಕಡೆ ಇರೋರು ಭಯದ್ರಲ್ಲಿ ಅವನ್ ಕಿವಿಯಿಂದ ರಕ್ತನೇ ಬಂತು. ಇಲ್ ನೋಡಿದ್ದಾನಿ, ಎಷ್ಟು ದಿನದಿಂದ ನಾನು ಬಿರಿಯಾನಿ ಮಾಡ್ತಾ ಇದ್ದೀನಿ, ಈ ರೀತಿ ಯಾವಾಗ್ಲಾದ್ರೂ ಆಗಿದ್ಯಾ? ನನಗ್ ಯಾಕೋ ಆ ಅಕ್ಕ ತಂಗಿ ಮಾಡ್ತಾ ಇರೋ ವಿಧಾನ, ಅವರು ಬಳಸ್ತಾ ಇರುವ ಈ ಸಾಮಗ್ರಿ ನೋಡಿದ್ರೆ ಅವರು ತುಂಬಾ ಚಿಪುಣಿಗಳಂತ ಅನಿಸ್ತಾ ಇದೆ. ಐಟಮ್ಸ್ ಕಡಿಮೆ ಖರ್ಚಾಗ್ತಿದೆ ಅಂತ ನೀವ್ ಅನ್ಕೊಂಡಿದೀರಾ, ಆದ್ರೆ ಅವರು ಅದನ್ನೆಲ್ಲ ಕಡಿಮೆ ಮಾಡಿ ಆರ್ಡರ್ನ ಹಾಳ್ ಮಾಡ್ಕೊಂಡ್ರು. 5 ರೂಪಾಯಿ ಲಾಭ ಬಂತು ಅಂತ ಸಂತೋಷ ಪಟ್ರಿ ಅಲ್ವಾ? ಇವಾಗ ನೋಡಿದ್ರ ಎಷ್ಟು ದೊಡ್ಡ ನಷ್ಟ ಬಂದಿದೆ ಅಂತ. ಹಾಗಂತ ವ್ಯಕ್ತಿ ಹೇಳಿದಾಗ ಲೋಕೇಶ್ಗೆ ತುಂಬಾನೂ ಕೋಪ ಬಂತು. ಅವನು ಕಿಚನ್ ಅಲ್ಲಿರುವ ಅಕ್ಕ ತಂಗಿನ ನೋಡಿ, ನಿಮ್ ಬಗ್ಗೆ ಈವಾಗ್ಲೇ ನನಗ್ ತಿಳಿದಿದ್ದು, ನೀವಿಬ್ರು ತುಂಬಾ ಜಿಪಣಿಗಳು ಅಲ್ವಾ? ನೀವು ಮಾಡಿದ ಕೆಲ್ಸದಿಂದ ಕಳ್ಸಿದ ಬಿರಿಯಾನಿ ಎಲ್ಲಾನು ವಾಪಸ್ ಬಂದಿದೆ, ನನಗೆ ಎಷ್ಟು ದೊಡ್ಡ ನಷ್ಟ ಆಯ್ತು ಗೊತ್ತಾ? ಹಾಗಂತ ಹೇಳ್ತಾ ಇದ್ದಾಗ ಅಕ್ಕ ತಂಗಿ ಮೌನವಾಗಿ ನಿಂತ್ಕೊಂಡಿದ್ರು. ಇವಾಗ ಈ ಬಿರಿಯಾನಿ ಎಲ್ಲ ನೀವ್ ತಿನ್ಬೇಕು, ಇಲ್ಲಾಂದ್ರೆ ಮಾರಿ ಕೊಡ್ಬೇಕು. ಅಲ್ಲಿ ತನಕ ನೀವಿಬ್ರು ಮನೆಗೆ ಹೋಗಕ್ಕಾಗಲ್ಲ. ತುಂಬಾ ಒಳ್ಳೇದು, ಕರೆಂಟ್ ಬಿಲ್ನ ಹೇಗ್ ಕಡಿಮೆ ಮಾಡೋದು ಅಂತ ನಾವು ಆಲೋಚನೆ ಮಾಡ್ತಾ ಇದೀವಿ. ಈ ಬಿರಿಯಾನಿ ಖಾಲಿ ಆಗೋ ತನಕ ನಾವ್ ಇಲ್ಲೇ ಊಟ ಮಾಡ್ತೀವಿ, ಇಲ್ಲೇ ಇರ್ತೀವಿ, ಇಲ್ಲೇ ಸ್ನಾನ ಮಾಡ್ಕೋತೀವಿ. ನಮಗೆ ಸ್ನಾನ ಮಾಡಕ್ಕೆ ಸೋಪು, ಬಟ್ಟೆ ಒಗೆಯೋ ಸೋಪು, ಹಾಗೇನೆ ಬಟ್ಟೆಗಳನ್ನ ತೆಗೆದುಕೊಡಿ. ಹಾಗಂತ ಹೇಳಿದಾಗ ಲೋಕೇಶ್ ಮೂಚೆ ಹೋಗಿ ಬಿದ್ಬಿಟ್ಟ. ಆ ವ್ಯಕ್ತಿ ಏನಾಯ್ತು ಅಂತ ನೋಡಕ್ ಬಂದಾಗ ಇದೇ ಒಳ್ಳೆ ಅವಕಾಶ ಅಂತ ಅಂದ್ಕೊಂಡು ಅಕ್ಕ ತಂಗಿ ಇಬ್ರು ಆ ಹೋಟೆಲ್ ಇಂದ ಹೊರಗಡೆ ಬಂದ್ರು. ಆಮೇಲೆ ಅವ್ರ ಮನೆಗ್ ಬಂದು ಸೇರಿದ್ರು. ಹಾಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಮಾಲಿನಿ, ಅಕ್ಕ ಇನ್ನು ಎಷ್ಟು ದಿನ ಅಂತ ಈ ರೀತಿ ಜೀಪಣತನದಿಂದನೇ ಬಾಳ್ಬೇಕು? ಇನ್ ಎಷ್ಟು ದಿನ ಯಾರಾದ್ರೂ ಬೈದ್ರೆ ಅದನ್ನ ನಾವು ಕೇಳಿಸ್ಕೊಳ್ಬೇಕು? ನಾವು ಈ ಜೀಪಣತನ ಬಿಟ್ಟು ಎಲ್ಲರ ತರ ನಮ್ಮಿಂದ ಬಾಳಕ್ಕಾಗಲ್ವಾ? ಹಾಗಂತ ತಂಗಿ ಹೇಳಿದನ ಕೇಳಿ ಅಕ್ಕ ಚಂದ್ರಿಕಾ ಯೋಚನೆ ಮಾಡಕ್ ಶುರು ಮಾಡಿದ್ಲು. ಅವಳು ತಂಗಿ ಹೇಳಿದ್ದು ನಿಜ ಅಂತಾನೆ ಅವಳಿಗೆ ಅನಿಸ್ತು. ಸರಿ ತಂಗಿ, ಈ ದಿನದಿಂದ ನಮ್ಮ ಜೀಪಣತನ ಎಲ್ಲಾನು ಬಿಟ್ಟು ನಾವು ನಾರ್ಮಲ್ ಆಗಿ ಬಾಳಕ್ ಶುರು ಮಾಡೋಣ. ನಮ್ಮಿಂದ ಆ ಲೊಕೇಶನ್ ನನಗೆ ಬೇರೆ ತುಂಬಾ ನಷ್ಟ ಆಯ್ತು ಅಲ್ವಾ? ಮೊದ್ಲು ಅವ್ರ ಹತ್ರ ಕ್ಷಮಾಪಣೆ ಕೇಳಿ ಸಹಾಯ ಮಾಡೋಣ. ಹಾಗಂತ ಹೇಳಿದಾಗ ಮಾಲಿನಿ ಸಂತೋಷಪಟ್ಲು. ಆಮೇಲೆ ಅವರಿಬ್ರು ಸೇರಿ ಪುನಃ ಲೋಕೇಶ್ ಅಂಗಡಿಗೆ ಬಂದ್ರು. ಅವ್ರು ಮಾಡಿದ ತಪ್ಪನ್ನ ಒಪ್ಕೊಂಡ್ರು, ಅವ್ರ ಹತ್ರ ಕೆಲ್ಸ ಮಾಡ್ತೀನಿ ಅಂತ ಹೇಳಿದ್ರು. ಅವರ ಆ ನಿಜಾಯಿತಿ, ಅವರ ಬದಲಾವಣೆ ಲೋಕೇಶ್ಗೆ ಇಷ್ಟವಾಗಿ ಅವನು ಸರಿ ಅಂತ ಹೇಳ್ದ. ಸರಿ ತಂಗಿ ಅಂದ್ರೆ ನನ್ನ ಮನಸಾರೆ ಅಣ್ಣ ಅಂತ ಕರ್ತಿದ್ದೀರಾ, ನಿಜಾಯಿತಿಯಾಗಿ ತಪ್ಪನ್ನ ಒಪ್ಕೊಂಡಿದ್ದೀರಾ, ಕ್ಷಮಾಪಣೆನೂ ಕೇಳಿದೀರಾ, ನಾನು ನಿಮ್ಗೊಂದು ಅವಕಾಶ ಕೊಡ್ತೀನಿ. ಇವತ್ತಿಂದ ನಾವೆಲ್ಲರೂ ಒಟ್ಟಿಗೆ ಇದ್ದು ಚಿಕನ್ ಬಿರಿಯಾನಿ ವ್ಯಾಪಾರ ಮಾಡಿಕೊಂಡು ಸಂತೋಷವಾಗಿ ಬಾಳ್ಬೋದು, ಹಾಗಂತ ಹೇಳ್ದ. ಆ ಮಾತು ಕೇಳಿ ಅಕ್ಕ ತಂಗಿಯರಾದ ಚಂದ್ರಿಕಾ ಮಾಲಿನಿ, ಆ ವ್ಯಕ್ತಿ ಹಾಗೂ ಆಕೆ ಎಲ್ಲರೂ ತುಂಬಾನೇ ಸಂತೋಷಪಟ್ರು. ಹಾಗೆ ಆ ದಿನದಿಂದ ಅಕ್ಕ ತಂಗಿ ಇಬ್ರು ಚಿಕನ್ ಬಿರಿಯಾನಿ ಸೆಂಟರ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಯೂಟ್ಯೂಬ್ ಅಲ್ಲಿ ಚಿಕನ್ ಬಿರಿಯಾನಿ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಅದೇ ರೀತಿ ಮಾಡಿ ಆ ಚಿಕನ್ ಬಿರಿಯಾನಿ ಸೆಂಟರ್ನ ಫೇಮಸ್ ಮಾಡಿದ್ರು. ರಾಮಾಪುರದಲ್ಲಿ ಕಾವ್ಯದೇವಿ ಅನ್ನುವ ಅಕ್ಕ ತಂಗಿಯರು ಇದ್ರು. ಕಾವ್ಯದೇವಿ ಇಬ್ರು ಸೀತಯ್ಯ ಅನ್ನುವರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಅಲ್ಲೇ ಇದ್ದು ಅಲ್ಲೇ ಊಟ ಮಾಡಿಕೊಂಡು ತಿಂಗಳು ಸಂಬಳಕ್ಕೆ ಕೆಲಸ ಮಾಡ್ತಿದ್ರು. ಕೆಲಸ ಮಾಡೋ ವಿಷಯದಲ್ಲಿ ಮಾತ್ರ ಸೀತಯ್ಯ ಸರಿಯಾಗಿರ್ತಿದ್ದ. ಯಾರಾದ್ರೂ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಅವರನ್ನ ಸಿಕ್ಕಾಪಟ್ಟೆ ಬೈತಾ ಇದ್ದ. ಇಲ್ ನೋಡು ಕಾವ್ಯ,
ಕಾವ್ಯ. ಹೇಳಿ ಅಯ್ಯ, ಏನಾದ್ರೂ ತಪ್ಪಾಯ್ತಾ? ಏನಾಯ್ತು? ನೀವಿವತ್ತು ಮಧ್ಯಾಹ್ನ ಊಟಕ್ಕೆ ಹೊರಗಡೆ ಎಲ್ಲೂ ಹೋಗ್ಬೇಕಾಗಿದ್ದೇನಿಲ್ಲ. ನಾನು ಎಲ್ರಿಗೂ ಇಲ್ಲೇ ಊಟಕ್ಕೆ ಏರ್ಪಾಡ್ ಮಾಡಿದೀನಿ. ನಿನ್ನ ತಂಗಿ ದೇವಿ ಹತ್ರನೂ ಹೇಳ್ಬಿಡು. ಸರಿ ದಣಿ. ಇನ್ನೊಂದು ವಿಷಯ ಏನು ಅಂದ್ರೆ, ನೀವು ಮಧ್ಯಾಹ್ನ ಊಟ ಮಾಡಿ ನಾಳೆಯಿಂದ ಇಲ್ಲಿಗೆ ಕೆಲ್ಸಕ್ಕೆ ಬರೋದೇನ್ ಬೇಡ. ಅಯ್ಯಯ್ಯೋ, ಏನಾಯ್ತು ದಣಿ? ನಾವ್ ಏನ್ ತಪ್ಪು ಮಾಡಿದ್ವಿ? ಏನಾದ್ರೂ ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡಿ ದಣಿ. ಆ ಸಮಯದಲ್ಲಿ ದೇವಿ ಅಲ್ಲಿಗೆ ಬಂದ್ಲು. ಸೀತೆಯ ಮುಂದೆ ನಿಂತು ಕಾವ್ಯ ಅಳ್ತಾ ಇರೋದನ್ನ ನೋಡಿ ದೇವಿ ಬೇಜಾರು ಮಾಡ್ಕೊಂಡ್ಲು. ಅಲ್ಲಿ ನೋಡು, ನಿನ್ ತಂಗಿ ಬಂದ್ಲಲ್ವಾ, ಏನ್ ತಪ್ಪು ಮಾಡುದ್ಲಂತ ಅವಳ ಹತ್ರನೇ ಕೇಳು. ದಣಿ, ಕ್ಷಮಿಸ್ಬಿಡಿ ದಣಿ. ನಾನು ಮನೆ ಗುಡಿಸ್ತಾ ಇದ್ದಾಗ ಟೇಬಲ್ ಮೇಲೆ ಇದ್ದ ನಿಮ್ಮ ಕನ್ನಡಕ ಕೆಳಗಡೆ ಬಿತ್ತು. ಆದ್ರಿಂದ ಕನ್ನಡಕ ಒಡೆದೋಯ್ತು. ಗೊತ್ತಿಲ್ಲದೆ ತಪ್ಪು ನಡೆದ್ಬಿಡ್ತು. ಇನ್ ಯಾವಾಗ್ಲೂ ಆ ರೀತಿ ನಡೆದಿರುವಾಗಿ ನೋಡ್ಕೋತೀನಿ. ಈ ರೀತಿ ನಿನ್ ತಪ್ಪು ಮಾಡೋದು ಇದೇನೋ ಮೊದಲನೇ ಸಲನಾ? ಇದಕ್ಕಿಂತ ಮುಂಚೆ ಈ ರೀತಿ ನಡೆದಿದಿಲ್ವಾ? ಅಯ್ಯ ಅಯ್ಯ, ಇದು ಕೊನೆ ಸಲ ಅಯ್ಯ. ಕ್ಷಮಿಸಿ, ನಮ್ಮನ್ನ ಬಿಟ್ಬಿಡಿ. ಕೆಲ್ಸದಿಂದ ಮಾತ್ರ ನಮ್ಮನ್ನ ತೆಗಿಬೇಡಿ. ಇಲ್ ನೋಡ್ ಕಾವ್ಯ, ನಾನ್ ಹೇಳೋದು ಒಂದೇ ಸಲ. ಆವಾಗ್ಲೇ ನನ್ ಮಾತ್ ಕೇಳಿದ್ರೆ ಸರಿ, ಇಲ್ಲಾಂದ್ರೆ ನಿಮಗೆ ಕಷ್ಟ ಬರೋದು. ನಿಮ್ಮನ್ನ ಹೋಗ ಕೇಳ್ದೆ ಅಲ್ವಾ? ಆಗಲ್ಲ ಅಂತ ಹಠ ಹಿಡಿಬೇಡಿ. ಮರ್ಯಾದೆಯಾಗಿ ನನ್ ಮನೆ ಬಿಟ್ಟು ಹೊರಗಡೆ ಹೋಗಿ. ಹಾಗಂತ ಬೈದು ಕಳ್ಸಿದ್ರಿಂದ ಕಾವ್ಯದೇವಿ ಇಬ್ರು ಅಳುತ್ತಾ ಅವನ್ ಮನೆಯಿಂದ ಹೊರಗಡೆ ಬಂದ್ರು. ಮನೆಯಿಂದ ಹೊರಗಡೆ ಬಂದ್ಮೇಲೆ ದಾರಿ ಮಧ್ಯದಲ್ಲಿ ದೇವಿ ಜೋರಾಗಿ ಅಳ್ತಾ ಇದ್ಲು. ದೇವಿನ ನೋಡಿ ಕಾವ್ಯ ಕೂಡ ಅಳ್ತಾ ಇದ್ಲು. ಕ್ಷಮಿಸ್ಬಿಡಕ್ಕ, ಇದೆಲ್ಲದಕ್ಕೂ ಕಾರಣ ನಾನೇ. ಮನೆ ಗುಡಿಸ್ತಾ ಇದ್ದಾಗ ಗೊತ್ತಿಲ್ಲದೆ ಕನ್ನಡಕ ಕೆಳಗಡೆ ಬಿದ್ದು ಒಡೆದೋಯ್ತು. ನಾನು ಗೊತ್ತಿಲ್ಲದೆ ಮಾಡಿ ತಪ್ಪಕ್ಕ. ದಯವಿಟ್ಟು ನೀನಾದ್ರೂ ನನ್ನನ್ನ ನಂಬಕ್ಕ. ನಾವು ಬಡವ್ರು ಅನ್ನೋದು ನಿನಗೆ ಗೊತ್ತು ತಾನೆ. ಏನೇ ತಪ್ಪು ನಡೆದ್ರೂ ಅದನ್ನ ನಮ್ಮ ಮೇಲೆ ಹಾಕ್ತಾನೆ ಅನ್ನೋದು ಕೂಡ ಗೊತ್ತು ತಾನೆ. ಸ್ವಲ್ಪ ಜೋಪಾನವಾಗಿರ್ಬೇಕು ತಾನೆ. ಇವಾಗ ಏನಾಯ್ತು ನೋಡು, ಇನ್ನು ಆ ಮನೆಯಲ್ಲಿ ನಮಗಂತೂ ಕೆಲ್ಸ ಇಲ್ಲ. ಬೇರೆ ಏನಾದ್ರೂ ಕೆಲ್ಸ ನಾವು ಹುಡುಕ್ಲೇಬೇಕು. ಇವಾಗ ಏನ್ ಮಾಡೋದಕ್ಕ? ಮನೆಗ್ ಹೋಗಿ ಅಡಿಗೆ ಮಾಡಿ ಹೊಟ್ಟೆ ತುಂಬಾ ಊಟ ಮಾಡೋಣ. ಆ ಸೀತಯ್ಯ ಊಟಕ್ಕೆ ಮನೆಗ್ ಬರ್ಬೇಕು ಅಂತ ಹೇಳಿದಾರೆ ಅಲ್ವಾ? ಹೌದು, ಕೊನೆ ಸಲ ಅವ್ರ ಮನೆಗೆ ಊಟಕ್ಕೆ ಹೋಗ್ಬಿಟ್ ಬರೋಣ. ಹಾಗೆ ಬರುವಾಗ ದಯವಿಟ್ಟು ಕೆಲ್ಸ ಕೊಡಿ ಅಂತ ಇನ್ನೊಂದ್ಸಲ ಅವ್ರ ಹತ್ರ ಬೇಡಿ ಕೇಳ್ಕೊಳ್ಳೋಣ. ಸರಿ ಅಕ್ಕ, ಹೋಗೋಣ ಬಾ. ಹಾಗೆ ಅಕ್ಕ ತಂಗಿ ಇಬ್ರು ಸೀತಯ್ಯನ ಮನೆಗೆ ವಾಪಸ್ ಹೋದ್ರು. ಮಧ್ಯಾಹ್ನ ಸೀತಯ್ಯನ ಮನೆಗೆ ಹೋಗಿ ನೋಡಿದಾಗ ಅಲ್ಲಿ ಸುಮಾರು ಜನ ನಿಂತ್ಕೊಂಡಿದ್ರು. ಏನಾಯ್ತೋ ಏನೋ ಅಂತ ಕಾವ್ಯದೇವಿ ಇಬ್ರು ಮನೆಯೊಳಗಡೆ ಹೋಗಿ ನೋಡಿದ್ರು. ಸೀತಯ್ಯ ಮಂಚದಲ್ಲಿ ಮಲಗಿದ್ದ. ಕಾವ್ಯದೇವಿನ ನೋಡಿ ಸೀತಯ್ಯ ತುಂಬಾನು ಬೇಜಾರು ಮಾಡ್ಕೊಂಡ. ನಿಮಗೆ ಕಷ್ಟ ಕೊಟ್ಟಿದ್ದಕ್ಕೆ ಆ ದೇವರು ನನಗೆ ಶಿಕ್ಷೆ ಕೊಟ್ಟಿದ್ದಾನೆ. ಫಿಟ್ಸ್ ಬಂದು ನನ್ನ ಮಂಚದಲ್ಲಿ ಮಲಗಿದ್ದೀನಿ. ಯಾವ ಕೆಲ್ಸನ ಮಾಡಕ್ಕಾಗ್ತಿಲ್ಲ. ನನ್ನನ್ನ ಕ್ಷಮಿಸ್ಬಿಡಿ. ಅಯ್ಯೋ, ಹಾಗೆ ಹೇಳ್ಬೇಡಿ ದಣಿ. ಇವತ್ತಿಂದ ನೀವು ಇಲ್ಲೇ ಕೆಲ್ಸ ಮಾಡಿ. ನನ್ನಿಂದ ಹೇಗೋ ಎದ್ದೇಳಕ್ಕಾಗಲ್ಲ ಅಲ್ವಾ? ನನ್ನನ್ನ ನೋಡ್ಕೊಳ್ಳೋಕ್ಕೂ ಇಲ್ಲಿ ಯಾರೂ ಇಲ್ಲ. ನನ್ನನ್ನ ನೀವಿಬ್ರೇ ನೋಡ್ಕೊಳ್ಬೇಕು. ಹಾಗೆ ಸೀತಯ್ಯ ಪುನಃ ಕಾವ್ಯದೇವಿ ಇಬ್ರಿಗೂ ಕೆಲ್ಸ ಕೊಟ್ಟ. ಕಾವ್ಯದೇವಿ ಇಬ್ರು ಸೀತಯ್ಯನಿಗೆ ಯಾವುದೇ ಕಷ್ಟ ಅನ್ನು ಬರದೇ ಇರುವ ಹಾಗೆ ನೋಡ್ಕೊಂಡ್ರು. ಸೀತಯ್ಯನಿಗೆ ಸ್ನಾನ ಮಾಡಿಸೋದ್ರಿಂದ ಊಟ ಕೊಡೋ ತನಕ ಎಲ್ಲ ಕೆಲ್ಸಾನು ಅವರೇ ನೋಡ್ಕೊಳ್ತಿದ್ರು. ಆದ್ರೆ ಸೀತಯ್ಯನಿಗೆ ಇವಾಗ ವ್ಯಾಪಾರ ಇಲ್ಲ ಅನ್ನೋದ್ರಿಂದ ಆಸ್ತಿ ಎಲ್ಲಾನು ಕರಗೋಯ್ತು. ಕೆಲವು ದಿನಗಳಲ್ಲಿ ಸೀತಯ್ಯನ ಹತ್ರ ಇದ್ದ ಹಣ ಎಲ್ಲಾನು ಖಾಲಿಯಾಯ್ತು. ಮನೆಯಲ್ಲಿ ಇವಾಗ ತಿನ್ನಕ್ಕೂ ಒಂದ್ ಹಿಡಿ ಅಕ್ಕಿ ಕೂಡ ಇಲ್ಲ. ಇಲ್ ನೋಡಿಮ್ಮ, ನನ್ನ ಪರಿಸ್ಥಿತಿನ ನೋಡ್ತಾ ಇದ್ದೀರ ಅಲ್ವಾ? ತಿನ್ನಕ್ಕೆ ಒಂದ್ ಹಿಡಿ ಅನ್ನನೂ ಇಲ್ಲಿಲ್ಲ. ನೀವು ಇನ್ನೂ ನನ್ ಜೊತೆ ಇದ್ರೆ ನಿಮಗೂ ಅದೇ ಕಷ್ಟನೇ. ನನ್ನನ್ ಬಿಟ್ಟು ಬೇರೆಲ್ಲಾದ್ರೂ ಹೋಗಿ ಕೆಲ್ಸ ಹುಡ್ಕೊಳ್ಳಿ. ದಣಿ, ನೀವೇ ಹಾಗೆ ಹೇಳಿದ್ರೆ ಹೇಗೆ ದಣಿ? ನಮಗೆ ಆಶ್ರಯ ಕೊಟ್ಟಿದ್ ನೀವು, ನಮಗೆ ಕೆಲ್ಸ ಕೊಟ್ಟು ನೋಡ್ಕೊಂಡಿದ್ ನೀವು ಅಂತ ನೀವು ಈ ಪರಿಸ್ಥಿತಿಯಲ್ಲಿ ಇರುವಾಗ ನಿಮ್ಮನ್ನ ಎಲ್ಲೇ ಬಿಟ್ಬಿಟ್ಟು ನಾವಿಬ್ರು ಮಾತ್ರ ಹೇಗೆ ಹೊರಗಡೆ ಹೋಗಕ್ ಸಾಧ್ಯ? ಇಷ್ಟು ಚಳಿಯಲ್ಲಿ ನೀವಿಬ್ರೇ ಹೇಗಿರ್ತೀರಾ? ನಿಮ್ಮಿಂದ ಅಲ್ಲಾಡಕ್ಕೂ ಬೇರೆ ಆಗಲ್ಲ. ನಿಮ್ ವ್ಯಾಪಾರ ಚೆನ್ನಾಗಿ ನಡೀತಿತ್ತು ಅಲ್ವಾ? ನಿಮ್ಮತ್ರ ಇರುವ ಹಣ ಯಾವಾಗ್ಲೂ ಖಾಲಿಯಾಗಲ್ಲ ಅಂತ ನೀವ್ ಯಾವಾಗ್ಲೂ ಹೇಳ್ತಾ ಇದ್ರಿ. ಮತ್ ಯಾಕೆ ಈ ರೀತಿ ನಡೀತು? ನಾನು ಮಾಡ್ತಾ ಇದ್ದಿದ್ದು ಸ್ವೆಟರ್ ವ್ಯಾಪಾರ. ಚಳಿಗಾಲ ಬಂದ್ರೆ ಸಾಕು, ಸ್ವೆಟರ್ಗೆ ತುಂಬಾನೇ ಡಿಮ್ಯಾಂಡ್ ಇರುತ್ತೆ. ಚಳಿಗಾಲದಲ್ಲಿ ಮಾತ್ರ ನಾನು ಸಾಕಾದಷ್ಟು ಸಂಪಾದನೆ ಮಾಡ್ತಾ ಇದ್ದೆ. ಒಂದ್ ವರ್ಷಕ್ಕೆ ಆ ಸಂಪಾದನೆ ಸಾಕಾಗ್ತಿತ್ತು. ಇವಾಗ ಫಿಟ್ಸ್ ಬಂದು ವ್ಯಾಪಾರ ಮಾಡಕ್ಕಾಗ್ಲಿಲ್ಲ. ಚಳಿಗಾಲನೂ ಬಂತು, ಆದ್ರೆ ಇವಾಗ ಸ್ವೆಟರ್ ವ್ಯಾಪಾರ ನಡೀತಾ ಇಲ್ಲ. ಅದಕ್ಕೆ ನನ್ ಕೈಯಲ್ಲಿ ಸ್ವಲ್ಪನೂ ಹಣ ಇಲ್ಲ. ಹಾಗಾದ್ರೆ ಈ ಸಲ ಸ್ವೆಟರ್ ವ್ಯಾಪಾರ ನಾವು ಮಾಡ್ತೀವಿ,
ಹೇಗೋ ಇವಾಗ ಚಳಿಗಾಲ ತಾನೆ. ಸ್ವೆಟರ್ ವ್ಯಾಪಾರ ಚೆನ್ನಾಗಿ ನಡೆದ್ರೆ ಪುನಃ ನಾವೆಲ್ಲರೂ ಕೂಡ ಸಂತೋಷವಾಗಿರ್ಬೋದಲ್ವಾ? ಹೌದು ದನಿ, ಅಕ್ಕ ಹೇಳಿದ ಒಳ್ಳೆ ವಿಷಯ ತಾನೆ. ನೀವು ಹೇಳುವಾಗ್ಲೇ ನನಗೂ ಆ ಯೋಚನೆ ಬರ್ತಾ ಇರೋದು. ಮನೆ ಹತ್ರ ಗೊಡೋನ್ ಇದೆ ಅಲ್ವಾ, ಅದರೊಳಗಡೆ ಸ್ವೆಟರ್ಗಳಿದೆ, ಅದನ್ನ ಮಾರಬೇಕು. ತಗೊಳ್ಳಿ, ಕೀ ಪಕ್ಕದಲ್ಲೇ ಇದೆ, ಅದರಲ್ಲಿ ಎಷ್ಟು ಸ್ವೆಟರ್ ಇದೆಯೋ ಅದನ್ನ ಮಾರಕ್ ಶುರು ಮಾಡಿ. ಹಾಗೆ ಸೀತಯ್ಯ ಹೇಳಿದಾಗ ಕಾವ್ಯದೇವಿ ಇಬ್ರು ಗೊಡೋನ್ನ ಓಪನ್ ಮಾಡಿ ನೋಡಿದ್ರು. ಅದರಲ್ಲಿ ಸುಮಾರು ಸ್ವೆಟರ್ಗಳಿತ್ತು. ಅದರಲ್ಲಿ ಸ್ವಲ್ಪ ಸ್ವೆಟರ್ಗಳನ್ನ ತಗೊಂಡು ಮಾರ್ಕೆಟಲ್ಲಿ ವ್ಯಾಪಾರಕ್ಕೆ ಹೋದ್ರು. ಸುಮಾರು ಜನ ಅಲ್ಲಿಗೆ ಬಂದ್ರೆ ಹೊರತು ಯಾರೂ ಸ್ವೆಟರ್ ತಗೊಳ್ಳಿಲ್ಲ. ಹಾಗೆ ಮೊದಲನೇ ದಿನ ವ್ಯಾಪಾರದಲ್ಲಿ ಸ್ವಲ್ಪನೂ ಲಾಭ ಸಿಗ್ಲಿಲ್ಲ. ಆ ದಿನ ನಿರಾಶೆಯಿಂದ ಅವರು ಸೀತಯ್ಯನ ಹತ್ರ ಬಂದ್ರು. ದನಿ, ನಾವ್ ಏನೇ ಹೇಳಿದ್ರು ಯಾರು ಸ್ವೆಟರ್ ತಗೊಳ್ತಾ ಇಲ್ಲ, ನಮ್ಮಿಂದ ಈ ಸ್ವೆಟರ್ ವ್ಯಾಪಾರ ಮಾಡಕ್ಕಾಗ್ತಿಲ್ಲ. ಅದೇನದು, ಚಳಿಗಾಲದಲ್ಲಿ ಸ್ವೆಟರ್ ತುಂಬಾನೇ ವ್ಯಾಪಾರ ಆಗುತ್ತೆ, ಯಾಕೆ ಯಾರು ತಗೊಳ್ಳಿಲ್ಲ? ನಾನು ಮಾರ್ಕೆಟಲ್ಲಿ ಎಲ್ಲರನ್ನ ಕರೆದು ಮಾತಾಡಿಸ್ದೆ, ಆದ್ರೆ ಯಾರು ತಗೊಳ್ಳಿಲ್ಲ, ಕೆಲವರು ಮುಖ ತಿರುಗಿಸ್ಕೊಂಡು ಹೋಗ್ಬಿಟ್ರು. ಸೀತಯ್ಯ ಅವ್ರು ಹೇಳಿದನ್ನ ಕೇಳಿ ನಗಾಡ್ದ. ಆಮೇಲೆ ವ್ಯಾಪಾರ ಹೇಗೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅವರಿಬ್ಬರ ಹತ್ರ ಹೇಳ್ದ. ಎಲ್ಲ ಇರೋರ ಹತ್ರ ಹೋಗಿ ವ್ಯಾಪಾರ ಮಾಡಿದ್ರೆ ಯಾರು ತಗೊಳ್ಳಲ್ಲ. ಚಳಿಯಲ್ಲಿ ಯಾರು ಕಷ್ಟಪಡ್ತಾ ಇದ್ದಾರೋ ಅವ್ರ ಹತ್ರ ಹೋಗಿ ವ್ಯಾಪಾರ ಮಾಡಿ ನೋಡಿ, ಅವ್ರು ತಗೊಳ್ತಾರೆ. ಈ ಸ್ವೆಟರ್ ಹಾಕೊಂಡ್ರೆ ಚಳಿನೇ ಇರಲ್ಲ ಅಂತ ಜೋರಾಗಿ ಕಿರ್ಚಿ ಹೇಳಿ ಅರ್ಧರಾತ್ರಿ ಸಮಯದಲ್ಲಿ ಚಳಿಯಲ್ಲಿ ಒದ್ದಾಡ್ತಾ ಇರ್ತಾರೆ ನೋಡಿ, ಅವ್ರ ಹತ್ರ ಈ ಸ್ವೆಟರ್ನ ತಗೊಂಡು ಹೋಗಿ ಮಾರಿ, ಆವಾಗ ಖಂಡಿತ ಅವರು ಸ್ವೆಟರ್ ತಗೊಳ್ತಾರೆ. ಆಹಾ, ಈ ಐಡಿಯಾ ತುಂಬಾ ಚೆನ್ನಾಗಿದೆ, ನೀವು ನೋಡಿ ನಾವು ಏನ್ ಮಾಡ್ತೀವಿ ಅಂತ. ಹಾಗೆ ಅಕ್ಕ ತಂಗಿಯರು ಚಳಿಯಲ್ಲಿ ನಡುಕ್ತಾ ಸ್ವೆಟರ್ ವ್ಯಾಪಾರ ಶುರು ಮಾಡಿದ್ರು. ರಾತ್ರಿ ಇಡೀ ಸ್ವೆಟರ್ ವ್ಯಾಪಾರ ಮಾಡ್ತಾನೆ ಇದ್ರು. ಸೀತಯ್ಯ ಹೇಳಿದ ತರಾನೇ ಅವರಿಬ್ರು ಸ್ವೆಟರ್ ವ್ಯಾಪಾರ ಮಾಡಿದ್ರಿಂದ ಸುಮಾರು ಜನ ಅವ್ರ ಹತ್ರ ಬಂದು ಸ್ವೆಟರ್ ತಗೊಳ್ತಿದ್ರು. ಆ ದಿನ ಅವ್ರು ತಗೊಂಡು ಹೋದ ಸ್ವೆಟರ್ ಎಲ್ಲಾನು ವ್ಯಾಪಾರ ಆಯ್ತು. ಕಾವ್ಯದೇವಿ ಹತ್ರ ಇವಾಗ ಸುಮಾರು ಹಣ ಇತ್ತು. ಸಂತೋಷವಾಗಿ ಸೀತಯ್ಯನ ಹತ್ರ ಹೋದ್ರು. ತಗೊಳ್ಳಿ ದಣಿ, ಇವತ್ ಸಂಪಾದನೆ ಮಾಡಿದ ಹಣ, ನಾಳೆ ಇನ್ನೂ ಹೆಚ್ಚು ಸಂಪಾದನೆ ಮಾಡ್ತೀವಿ. ತುಂಬಾ ಸಂತೋಷ ಆಗ್ತಾ ಇದೆ, ನೀವು ನನ್ನನ್ನು ಕಾಪಾಡಿದ ಮಾತ್ರವಲ್ಲದೆ ಇವಾಗ ನನ್ನ ವ್ಯಾಪಾರನು ನೀವೇ ಮಾಡ್ತಾ ಇದ್ದೀರಾ. ತಗೊಳ್ಳಿ, ಈ ಹಣ ಯಾವಾಗ್ಲೂ ನಿಮ್ ಹತ್ರನೇ ಇರ್ಲಿ. ನನ್ನನ್ನ ನೋಡ್ಕೊಳ್ತಿರೋದೇ ನೀವು ತಾನೆ, ನಿಮಗ್ ತಾನೇ ಗೊತ್ತು ಏನ್ ಬೇಕು ಏನ್ ಬೇಡ ಅನ್ನೋದು. ಇವತ್ತಿಂದ ನಾನು ಈ ಮನೆ ಯಜಮಾನ ಅಲ್ಲ, ನೀವಿಬ್ರೇ ಮನೆ ಯಜಮಾನಿಗಳು. ದಣಿ, ಯಾಕೆ ಈ ರೀತಿ ಹೇಳ್ತಾ ಇದ್ದೀರಾ? ಕಷ್ಟದಲ್ಲಿ ಏನೇನೋ ಮಾತಾಡ್ತಾ ಇದ್ದೀರಾ, ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ, ಆರೋಗ್ಯನ ಹಾಳು ಮಾಡ್ಕೊಳ್ಬೇಡಿ. ನಾನು ಹೇಳ್ತಾ ಇರೋದು ನಿಜಾನೇ ದೇವಿ, ಅವತ್ತ ನಿಮ್ಮನ್ನ ಈ ಮನೆಯಿಂದ ನಾನು ಹೊರಗಡೆ ಹಾಕ್ದೆ, ಆದ್ರೆ ಇವಾಗ ನನ್ನ ನೋಡ್ಕೊಳ್ತಾ ಇರೋದೇ ನೀವು. ನಿಮ್ಮಂತವರು ಸಿಕ್ಕಿದ್ದು ನನ್ನ ಅದೃಷ್ಟ. ಇವಾಗ ನನ್ನ ವ್ಯಾಪಾರನು ಮಾಡ್ತಾ ಇರೋದು ನೀವೇ ಅಲ್ವಾ? ನಾನು ಹೇಳಿದ್ದೇ ಸರಿ, ಈ ಮನೆಗೆ ನೀವೇ ಯಜಮಾನಿಗಳು. ಏನ್ ದಣಿ ಇದು, ದೊಡ್ಡ ದೊಡ್ಡ ಮಾತೆಲ್ಲ ಮಾತಾಡ್ತಿದ್ದೀರಾ? ದಣಿಗೆ ಹಸ್ವಾಗಿರ್ಬೋದಕ್ಕ, ಅದಕ್ಕೆ ಈ ರೀತಿಯೆಲ್ಲ ಮಾತಾಡ್ತಿದ್ದಾರೆ. ಕಾವ್ಯದೇವಿ ಹೇಳಿದ ಮಾತಿಗೆ ಸೀತಯ್ಯ ನಗಾಡ್ತಿದ್ರು. ಹಾಗೆ ಆ ದಿನದಿಂದ ಸೀತಯ್ಯ ವ್ಯಾಪಾರದಲ್ಲಿ ಏನೇನ್ ಮಾಡ್ಬೇಕು ಏನೇನ್ ಮಾಡಬಾರ್ದು ಎಲ್ಲಾನು ಕಲ್ಸ್ಕೊಟ್ಟ. ಸೀತಯ್ಯನ ಮಾತು ಕೇಳಿ ಕಾವ್ಯದೇವಿ ಇಬ್ರು ವ್ಯಾಪಾರನ ಆರಂಭಿಸಿದ್ರು. ತುಂಬಾ ಚೆನ್ನಾಗಿ ವ್ಯಾಪಾರನು ಮಾಡಿ ಸುಮಾರು ಲಾಭನು ಸಂಪಾದನೆ ಮಾಡ್ತಿದ್ರು. ಸಂಪಾದನೆ ಮಾಡಿದ ಹಣದಲ್ಲಿ ಸೀತಯ್ಯನಿಗೆ ವೈದ್ಯನು ಅವರೇ ಮಾಡಿದ್ರು. ಹಾಗೆ ಕೆಲವು ದಿನಗಳಲ್ಲಿ ಸೀತಯ್ಯನ ಆರೋಗ್ಯ ಗುಣ ಆಯ್ತು, ಅವನು ನಡೆಯಕ್ಕೆ ಶುರು ಮಾಡ್ದ. ಇಲ್ ನೋಡಿಮ್ಮ, ಈ ದಿನ ನಾನು ಹೀಗೆ ಇರಕ್ಕೆ ಕಾರಣ ನೀವೇ. ಇವತ್ತಿಂದ ನೀವು ಈ ಮನೆ ಕೆಲಸದವರಲ್ಲ, ನೀವಿಬ್ರು ನನ್ನ ಮಕ್ಕಳು. ನಾನು ನಿಮ್ಮಿಬ್ಬರನ್ನ ನನ್ನ ಮಕ್ಕಳಾಗಿ ದತ್ತು ತಗೊಳ್ತಾ ಇದ್ದೀನಿ. ನಿಮಗೆ ಒಳ್ಳೆ ಹುಡುಗನ ನೋಡಿ ನಾನು ಮದುವೆನೂ ಮಾಡಿರ್ತೀನಿ. ದಣಿ, ನೀವು ಮೊದಲ ತರ ಚೆನ್ನಾಗಿ ನಡೀತಾ ಇದ್ದೀರಾ, ನೀವು ಸಂತೋಷವಾಗಿದ್ದೀರಾ, ನಮ್ಮಿಬ್ಬರಿಗೆ ಅದೇ ಸಾಕು. ಇಲ್ನೋಡಿ, ಇನ್ಯಾವಾಗ್ಲೂ ನೀವು ನನ್ನನ್ನ ದಣಿ ಅಂತ ಕರಿಬಾರ್ದು, ನೀವಿಬ್ರು ನನ್ ಮಕ್ಕಳು, ಆದ್ರಿಂದ ನನ್ನನ್ನ ಅಪ್ಪ ಅಂತಾನೆ ಕರಿಬೇಕು. ಸರಿ ಅಪ್ಪ. ಅಪ್ಪ, ನೀವಿಬ್ರು ನನ್ ಮಕ್ಕಳು, ನಿಮಗೆ ಮದುವೆ ಮಾಡಿರ್ತೀನಿ, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತೀನಿ. ನಮ್ಮ ಸ್ವೆಟರ್ ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ ಅಪ್ಪ, ಇನ್ಯಾವಾಗ್ಲೂ ನಮ್ಗೆ ಸೋಲಿಲ್ಲ. ಹೌದಪ್ಪ, ನಾವು ಸಿಟಿಗೆ ಹೋಗಿ ಒಂದು ದೊಡ್ಡ ಶಾಪ್ ಕೂಡ ಓಪನ್ ಮಾಡ್ಬೋದು. ಹಾಗೇನೆ ಮಾಡೋಣಮ್ಮ, ಇನ್ಯಾವಾಗ್ಲೂ ನಮಗೆ ಸೋಲಿಲ್ಲ, ಎಲ್ಲಾನು ನಮಗೆ ಒಳ್ಳೇದಾಗಿನೇ ನಡೆಯುತ್ತೆ.
ಹಾಗೆ ಕಾವ್ಯದೇವಿ ಇಬ್ರು ಸ್ವೆಟರ್ ವ್ಯಾಪಾರ ಮಾಡಿ ತುಂಬಾನೇ ಹಣ ಸಂಪಾದನೆ ಮಾಡ್ತಾ ಇದ್ರು. ಆದಾಯ ಚೆನ್ನಾಗಿ ಬರ್ತಾ ಇತ್ತು. ನೋಡ್ತಾ ಇರುವಾಗಲೇ ಬಡ ಹುಡುಗಿಯರು ಇವಾಗ ಶ್ರೀಮಂತ ಹುಡುಗಿಯರಾಗಿ ಬದಲಾದ್ರು. ಸೀತಯ್ಯ ಒಳ್ಳೆ ಮನಸ್ಸಿರುವ ಹುಡುಗರನ್ನ ನೋಡಿ ಕಾವ್ಯದೇವಿ ಇಬ್ರಿಗೂ ಮದುವೆ ಮಾಡಿಟ್ಟ. ಆಮೇಲೆ ಅವರಿಬ್ರು ತುಂಬಾ ಸಂತೋಷವಾಗಿ ಹೊಸ ಜೀವನನ ಶುರು ಮಾಡಿದ್ರು.